Hello everyone. Today I am discussing about fundamental theorem of calculus. Here exercise 7.9 exercise. See here examples. First one, integral 0 to 1 2x plus 3 divided by 5x square plus 1 into dx. Okay, see here first one, sub proof nodri ille first integration mel solve maadtini. Integration 2x plus 3 divided by 5x square plus 1 into dx. Okay, so next option nodri self observe maadri 2x divided by 5x square plus 1 into dx plus 3 integration of 1 divided by 5x square plus 1 into dx. ఈ 2x డివైడెడ్ బై 5x స్క్వేర్ ప్లస్ 1 మనకుంది ఇంటిగ్రేషన్ ప్లస్ 3 కాన్స్టెంట్ వరకు 1 డివైడెడ్ బై 5x స్క్వేర్ ప్లస్ 1 ఇంటూ dx. సి ఐ ఇది టోటల్ i1 అంత యూస్ మార్తా ఇరు ఇట్స్ ద i1 వాల్యూ ఇది i1 ప్లస్ 3 ఇంటూ ఇంటిగ్రేషన్ ఆఫ్ యావదు 1 డివైడెడ్ బై యావదు 5x square plus 1 into dx. Okay. See here. I1. This is total I1. It's I1. So plus 3 ka 3 integration 1 divided by x square plus 1 by 5 into yavadu 5 into dx. అబ్జర్వ్ మరి ఎక్స్ టర్మ్ జోతి ఆదత అదే డివైడ్ అవుతుంది. ఇక నోడు నెక్స్ట్ స్టెప్స్ ఐ వన్ ప్లస్ 3 డివైడెడ్ బై 5 ఓకే ఇంటిగ్రేషన్ 1 డివైడెడ్ బై ఎక్స్ స్క్వేర్ ప్లస్ 1 బై 5 నా హోల్ స్క్వేర్ మన ఉత్తర ఏం మరి 1 బై రూట్ 5 హోల్ స్క్వేర్ ఇంటూ డిఎక్స్. ओके सो नेक्स्ट नोट आई वन का आई वन प्लस 3/5 इंटीग्रेशन अथवा इंटीग्रेशन का फार्मूला अपना मतला सो फार्मूला याद रही या फार्मूला पढ़ते रही इंटीग्रेशन ऑफ 1 बाय x स्क्वायर प्लस a स्क्वायर 1 बाय x स्क्वायर प्लस a स्क्वायर अंदर ओके यावो 1 बाय a अंदर रूट ऑफ 5 इनटू tan inverse x divided by 1 divided by root 5 plus c. Okay, next will work out the steps. So next one, I1 plus observe 3 divided 1 divided by sorry 1 divided by 1 divided by 1 by root 5 and 1 by a formula and then what is 1 by 1 by root 5 and root 5 mal what is 3 root 5 divided by 5 3 root 5 divided by 5 that is then now root 5 cancel made 3 by root 5 okay artha 3 3 by root 5 into yavu tan inverse root 5x plus c. ओके ईगा i1 कन फर्स्ट मत i1 ಏನ ಇದೆ ನೋಡಿ 2x divided by 5x square plus 1 into dx. ओके सो i1 कन ओके सो i1 कन ಇರಬೇಕಾದ್ರೆ ಇಲ್ಲಿ ಏನು ಮಾಡೋಣ ಸಬ್ಸ್ಟಿಟ್ಯೂಷನ್ ಮಾಡ್ತೀವಿ ಯಾಕ ನ್ಯೂಮರೇಟರ್ ವ್ಯಾಲ್ಯೂ 2 ಅದ x ಅದ ಅಂದ್ರೆ ಸಬ್ಸ್ಟಿಟ್ಯೂಷನ್ ಮಾಡ್ತದ So put t equal to 5x square plus 1
ओके पी इक्वल टू फाइव एक्स स्क्वायर प्लस वन ಈಗ ಅಬ್ಸರ್ವ್ ಮಾಡ್ರಿ ಡಿಫ್ರೆನ್ಸಿಯೇಷನ್ ಸ ಡಿಫ್ರೆನ್ಸಿಯೇಷನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಹಿಯರ್ ಡಿ ಟಿ ಬೈ ಡಿ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ಟೆನ್ ಎಕ್ಸ್ ಪ್ಲಸ್ ಜೀರೋ ಅದನ್ನ ನಾವು ಹಿಂಗೆ ಬರೀನ ಈಗ ಸ್ಟೂಡೆಂಟ್ಸ್ ಡಿ ಟಿ ಬೈ ಡಿ ಎಕ್ಸ್ ಈಕ್ವಲ್ ಟು ಫೈ ಇಂಟು ಟು ಎಕ್ಸ್ ಈಗ ಏನಾಗ್ತದೆ ನೋಡ್ರಿ dt divided by pi equal to 2x into dx ಓಕೆ ಕಂಡೀಷನ್ ಗೊತ್ತಾಯ್ತು ರೀ ಕ್ಲಿಯರ್ ಆಗಿ ಅರ್ಥ ಆಯ್ತಾ ಈಗ ಇದನ್ನ ಡಿ ಎಕ್ಸ್ ಆಯ್ತು ಕನ್ನಡದ್ರಿ ಅದು ಡಿ ಎಕ್ಸ್ ಗೊತ್ತಾಯ್ತು ಡಿ ಟಿ ಈಗ ಅಬ್ಸರ್ವ್ ಮಾಡ್ರಿ ಐ ಒನ್ ಇಂಟಿಗ್ರೇಷನ್ 2x divided by 5x square plus 1 into dx. Here I1 equal to, ಏನಕ್ಕೆ ನೋಡ್ರಿ ಸ್ವಲ್ಪ ಅಬ್ಸರ್ವ್ ಮಾಡ್ರಿ ಇಂಟಿಗ್ರೇಷನ್ 1 by t into 2x into dx ಮಾಡ್ದೆ ಸರ್ ಡಿ ಟಿ ಡಿವೈಡೆಡ್ ಬೈ ಫೈವ್ ಓಕೆ ಇಲ್ಲಿ ಬರುತ್ತೆ ನೋಡಿ ನೆಕ್ಸ್ಟ್ ಸ್ಟೆಪ್ಸ್ ಹಿಯರ್ ಐ ಒನ್ ಈಕ್ವಲ್ ಟು ಏನದ ಒನ್ ಬೈ ಫೈವ್ ಬರ್ಗಡ್ರಿ ಇಂಟಿಗ್ರೇಷನ್ ಒನ್ ಬೈ ಟಿ ಇಂಟು ಡಿ ಟಿ ಓಕೆ ಸಿಯರ್ ಐ ಒನ್ ಈಕ್ವಲ್ ಟು ಒನ್ ಬೈ ಫೈವ್ ಲಾಗ್ ಮಾಡ್ಯುಲಸ್ ಟಿ ಪ್ಲಸ್ ಸಿ ಓಕೆ ಸ ಐ ಒನ್ ಈಕ್ವಲ್ ಟು ಒನ್ ಬೈ ಫೈವ್ ಲಾಗ್ ಮಾಡ್ಯುಲಸ್ ಟಿ ಟಿ ಮೀನ್ಸ್ 5 x square plus 1 plus c substitute ಮಾಡ್ರಿ i1 and i2 so i1 and i2 substitute ಮಾಡ್ರಿ ಏನಾಗ್ತದ integration ಯಾವುದು 2x plus 3 divided by 5 x square plus 1 into dx equal to i1 ಇಲ್ಲ i1 ಇದ್ದಲ್ಲಿ substitute ಮಾಡಬಾರ್ದು ಬಿಡ್ರಿ so 1 by 5 log ಮಾಡ್ಯುಲಸ್ ಫೈವ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒನ್ ಪ್ಲಸ್ ಏನ್ ಕನ್ನಡರಿ ಇಲ್ಲ ಐತಿ ಯಾವ್ದು ಇಲ್ಲಿ ಬಂದ ಪ್ಲಸ್ ಪ್ಲಸ್ ತ್ರೀ ಬೈ ರೂಟ್ ಫೈವ್ ಟ್ಯಾನ್ ಇನ್ವರ್ಸ್ ರೂಟ್ ಫೈವ್ ಎಕ್ಸ್ ಪ್ಲಸ್ ಸಿ ಓಕೆ ಇದು ಇಂಟಿಗ್ರೇಷನ್ ಅದ ಇನ್ನು ಡೆಫಿನೆಟ್ ಇಂಟಿಗ್ರಲ್ ಅದ ದರ್ಫೋರ್ ಇಂಟಿಗ್ರಲ್ ಏನದ ಜೀರೋ ಟು ಒನ್ 2x plus 3 divided by 5x square plus 1 into dx. ಏನದ ಕೈ ನಡೆದಿದ್ದು ಸೊ 1 by 5 log modulus 5x square plus 1 plus 3 by root 5 tan inverse of ರೂಟ್ ಫೈವ್ ಎಕ್ಸ್ ಯಾವುದು ಜೀರೋ ಟು ಒನ್ ಎಷ್ಟು ವರ್ಕ್ ನೋಡ್ರಿ ಸ್ಟೂಡೆಂಟ್ಸ್ ಜೀರೋ ಟು ಒನ್ ಅಪ್ಲೈ ಮಾಡಿದಾಗ ಫಸ್ಟ್ ಒನ್ ಒನ್ ಬೈ ಫೈವ್ ಲಾಗ್ ಮಾಡ್ಯುಲಸ್ ಫೈವ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒನ್ ಪ್ಲಸ್ ಅಂದ್ರೆ ಒನ್ ಒನ್ ಸ್ಕ್ವೇರ್ ಒನ್ ಬೈ ಫೈವ್ ಲಾಗ್ ಫೈವ್ ಒನ್ ಸ್ಕ್ವೇರ್ ಪ್ಲಸ್ ಒನ್ ಪ್ಲಸ್ ತ್ರೀ ಬೈ ರೂಟ್ ಫೈವ್ ಟ್ಯಾನ್ ಇನ್ವರ್ಸ್ ರೂಟ್ ಫೈವ್ ಇಂಟು ಒನ್ ಓಕೆ ಮೈನಸ್ ನೋಡ್ರಿ ಇದಂತೂ ಟೋಟಲ್ ಫೈವ್ ಲಾಗ್ ಇದು ಜೀರೋ ಆಗ್ತದೆ ಇದು ಜೀರೋ ಆಗ್ತದೆ ಬಟ್ ಟೋಟಲ್ ಜೀರೋ ಆಗ್ತದೆ ಆನ್ಸರ್ ಇದು ಜೀರೋಲಿಂದ ಮಾಡಿದಾಗ ಮಾತ್ರ ಜೀರೋ ಆಗ್ಬಿಡ್ತದೆ ಎಲ್ಲ ಅಂದ್ರೆ ಉಳಿತಾ ಇರೋದು ಆನ್ಸರ್ ಏನ್ರಿ ಈಗ ಲಾಸ್ಟ್ ಒನ್ ಬೈ ಫೈವ್ ಲಾಗ್ ಮಾಡ್ಯುಲಸ್ ಸಿಕ್ಸ್ ಪ್ಲಸ್ ತ್ರೀ ಬೈ ರೂಟ್ ಫೈವ್ ಟ್ಯಾನ್ ಇನ್ವರ್ಸ್ ರೂಟ್ ಫೈವ್ ಇದು ಆನ್ಸರ್ ಏನದ ಫೋರ್ integral 0 to 1 2x plus 3 divided by 5x square plus 1 into dx equal to
5 log modulus 6 plus 3 by root 5 यादो tan इनवर्स √5 इट आंसर आगत नोड्री यादो इंटीग्रल 0 to 1 2x plus 3 divided by 5x square plus 1 into dx गोतायत्री क्लियर आगत कॉन्सेप्ट ओके नेक्स्ट वन इन नेक्स्ट सेकंड कंडीशन सेकंड वन नोड्री इन द सेकंड ऑब्जर्व मार्क स्टूडेंट्स सेकंड वन इंटीग्रल 0 टू पाई बाय 4 ओके सो ब्रैकेट अल्ले 2 x square x minus x square minus x cube plus 2 into dx इन अमाउंट नोट रही चेक मार्क कर रही इंटीग्रल 0 टू पाई बाय 4 2 x square x plus x cube plus 2 into dx ओके सब प्रूफ ऑब्जर्व मार रही ये ना इंटीग्रेशन यूज मार फर्स्ट 2 x square x plus x cube plus 2 into dx ओके सीएल ऑब्जर्व इंटीग्रेशन इंटीग्रेशन अप्लाई ಮಾಡ್ತಿರಲ್ಲ 2 इंटीग्रेशन x स्क्वायर x इनटू dx प्लस इंटीग्रेशन x क्यूब इनटू dx प्लस 2 इनटू इंटीग्रेशन 1 इनटू dx ओके 2 का 2 x स्क्वायर x ಅಂತಂದ್ರೆ ಫಾರ್ಮುಲಾ ಯಾವುದು tan x प्लस x raised to 4 divided by 4 plus 2x plus c okay ega definite integral here the integral pi by 4 2 second square x plus x cube plus 2 into dx ನಿಮ್ಮ ಫಾರ್ಮುಲಾ ಪರ್ಫೆಕ್ಟ್ ಐತೆ ಅನ್ನೋಸ್ಕರ ನಾನು ಡೈರೆಕ್ಟ್ ಬರೀತಾ ಇರ್ತೀನಿ ಅರ್ಥ ಮಾಡ್ಕೊಡ್ರಿ ಏನದ ಸೊ ಇಂಟಿಗ್ರಲ್ ಅಂದ್ರೆ 2 tan x plus x raised to 4 divided by 4 plus 2 x 0 to 5 by 4 ಓಕೆ 0 ಟು 5 ಬೈ 4 ಈಗ ಅಬ್ಸರ್ವ್ ಮಾಡ್ರಿ ಸೊ 5 ಬೈ 4 ಅಪ್ಲೈ ಮಾಡ್ರಿ 2 into tan 5 by 4 plus 5 by 4 raised to 4 divided by 4 plus 2 into 5 by 4 ಓಕೆ ಇದು ಒನ್ ಕಂಡೀಷನ್ ಯಾವುದು 5 by 4 ಇನ್ನು ಮೈನಸ್ ಜೀರೋಲಿಂದ ಐ ಥಿಂಕ್ ಎಲ್ಲ ಜೀರೋ ಹಾಕೋ ಆದ್ರೆ ಚೆಕ್ ಮಾಡ್ರಿ ಜಾಗದ ಅಂತ ಬಿಡಿಸ್ತಾ ಇರ್ತೀನಿ ಪ್ಲಸ್ 0 raised to 4 divided by 4 plus 2 into 0 0 ಏನ್ ನೋಡ್ರಿ ಇದು 0 ಆಗ್ತದ ಇದು 0 by 4 ಅಂದ್ರೆ 0 square ಅಂದ್ರೆ 0 raised to 4 ಅಂದ್ರೆ 0 by 4 ಅಂದ್ರೆ 2 into 0 0 ಏನು ಉಳಿತಾ ಇರೋದೇನ್ರಿ ಲಾಸ್ಟ್ ಉಳಿತಾ ಇರೋದು 2 tan 5 by 4 ಅಂದ್ರೆ 1 ರೀ 1 plus 5 raised to 4 divided by 4 raised to 4 into 4 4 raised to 4 into 4 ಮಾಡಿದಾಗ ಆನ್ಸರ್ ಲಾಸ್ಟ್ ಬರೋದು 1024 1024 ಪ್ಲಸ್ ಏನಾಗ್ತದೆ ಇಲ್ಲಿ 2 1 2 2 ಅಂದ್ರೆ 5 by 2 ಆನ್ಸರ್ ಈ ನೋಡ್ರಿ ದಾಟ್ ಇಂಟಿಗ್ರಲ್ ಯಾವುದು 0 to 5 by 4 2 x square x plus x cube plus 2 into dx equal to ಎಷ್ಟು ಅಂತ ಆನ್ಸರ್ 2 plus 5 raised to 4 divided by 1024 plus 5 by 2 ಇಟ್ಸ್ ಲಾಸ್ಟ್ ಆನ್ಸರ್
कॉन्सेप्ट क्लियर आते थे जो सर लास्ट आंसर नोड्री कंडीशन्स ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ರಿ ಸೈನ್ ಇವೆಲ್ಲ ಅಪ್ಲೈ ಮಾಡ್ಬೇಕಾದ್ರ ಸ್ಟೂಡೆಂಟ್ಸ್, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಅದು ಅಪ್ಲೈ ಮಾಡ್ಬೇಕಾದ್ರು. ಇನ್ನು ನೆಕ್ಸ್ಟ್ ಕಂಡೀಷನ್ಸ್ ಥರ್ಡ್ ಒನ್ ಹೇಳಿದ್ರಿ, ಥರ್ಡ್ ಪ್ರಾಬ್ಲಮ್ ಬೇಕಾದ್ರೆ ಇಲ್ಲಿ ಬರ್ತದೆ. ಥರ್ಡ್ ಒನ್ ಥರ್ಡ್ ಪ್ರಾಬ್ಲಮ್ ಓಕೆ ಏನದ, ಇಂಟಿಗ್ರಲ್ ಜೀರೋ ಟು ಫೈ, ಇಂಟಿಗ್ರಲ್ ಜೀರೋ ಟು ಫೈ ಏನದ ಬ್ರಾಕೆಟ್ದಲ್ಲಿ ಸೈನ್ ಸ್ಕ್ವೇರ್ ಎಕ್ಸ್ ಬೈ ಟು ಮೈನಸ್ ಕಾಸ್ ಸ್ಕ್ವೇರ್ ಎಕ್ಸ್ ಬೈ ಟು ಇಂಟು ಡಿ ಎಕ್ಸ್ ಓಕೆ. ಇಲ್ಲ ಅಬ್ಸರ್ವ್ ಪ್ರೂಫ್ ಸ್ವಲ್ಪ ನೋಡ್ರಿ, ಕಾನ್ಸೆಪ್ಟ್ ಕ್ಲಿಯರ್ ಮಾಡ್ಕೊಡ್ರಿ. ಇಂಟಿಗ್ರಲ್ ಏನದ sin square x by 2 minus cos square x by 2 into dx ಓಕೆ. ಈಗ ಅದನ್ನ ನಾನು ಸ್ವಲ್ಪ ಕಾನ್ಸೆಪ್ಟ್ ನೋಡ್ರಿ ಕ್ಲಿಯರ್ ಮಾಡ್ಕೊತೀನಿ. ಏನದ ಅಂದ್ರೆ ಇದನ್ನ ಮೈನಸ್ ಆಫ್ ಹಿಂಗ್ ಬರಿಬೋದಾ ಅರ್ಥ ಮಾಡ್ಕೊಡ್ರಿ, ಅದು cos square x by 2 minus sin square x by 2 into dx ಏನಾಗ್ತದೆ ನೋಡ್ರಿ, ಇಂಟಿಗ್ರೇಷನ್ ಆಫ್ ಮೈನಸ್ ಹೊರಗಿಡ್ತೀನಿ ಇದು ಫಾರ್ಮುಲಾ ಇಂಟು ಡಿ ಎಕ್ಸ್. ಯಾವ ಫಾರ್ಮುಲಾ ಅಂದ್ರೆ ನಿಮ್ಗೆ ಫಸ್ಟ್ ಇಯರ್ ಟ್ರಿಗ್ನೋಮೆಟ್ರಿ ಫಾರ್ಮುಲಾ ದೇರ್ ಫೋರ್ ಇಲ್ಲಿ ಬರ್ತೀನಿ. ದೇರ್ ಫೋರ್ ಯಾವುದು ಇದು ಕಾಸ್ ಟು ಎಕ್ಸ್ ಅಂತಂದ್ರೆ ಈ ತರ ಫಾರ್ಮುಲಾ ಆಗ್ತಾನೆ, ಕಾಸ್ ಫೋರ್ ಎಕ್ಸ್ ಮೈನಸ್ ಸೈನ್ ಸ್ಕ್ವೇರ್ ಎಕ್ಸ್. ಅದನ್ನ ಮಲ್ಟಿಪಲ್ ಅಂಡ್ ಸಬ್ ಮಲ್ಟಿಪಲ್ ಮಾಡಿದ ಕಾಸ್ ಎಕ್ಸ್ ಅಂದ್ರೆ ಫಾರ್ಮುಲಾ ಏನದ ಕಾಸ್ ಸ್ಕ್ವೇರ್ ಎಕ್ಸ್ ಬೈ ಟು ಮೈನಸ್ ಸೈನ್ ಸ್ಕ್ವೇರ್ ಎಕ್ಸ್ ಬೈ ಟು ಅದನ್ನ ಬರ್ದಿ ಫಾರ್ಮುಲಾ. ಕ್ಲಿಯರ್ ಆಯ್ತು ಕಾನ್ಸೆಪ್ಟ್ ಫಾರ್ಮುಲಾ ಅರ್ಥ ಆಯ್ತಾ. ಈಗ ಮೈನಸ್ ಮೈನಸ್ ಇಂಟಿಗ್ರೇಷನ್ ಆಫ್ ಕಾಸ್ ಎಕ್ಸ್ ಅಂತಂದ್ರೆ ಏನ್ರಿ, ಕಾಸ್ ಎಕ್ಸ್ ಅಂದ್ರೆ ಇಂಟಿಗ್ರೇಷನ್ ಅಬ್ಸರ್ವ್ ಮಾಡ್ರಿ ಯಾವುದು ಸೈನ್ ಎಕ್ಸ್ ಪ್ಲಸ್ ಸಿ ಓಕೆ. ದರ್ಫೋರ್ ಇಂಟಿಗ್ರಲ್ ಜೀರೋ ಟು ಫೈ ಯಾವುದು ಸೈನ್ ಸ್ಕ್ವೇರ್ ಎಕ್ಸ್ ಬೈ ಟು ಮೈನಸ್ ಕಾಸ್ ಸ್ಕ್ವೇರ್ ಎಕ್ಸ್ ಬೈ ಟು ಇಂಟು ಡಿ ಎಕ್ಸ್ ಈಕ್ವಲ್ ಟು ಯಾವುದು ಮೈನಸ್ ಸೈನ್ ಎಕ್ಸ್ ಜೀರೋ ಟು ಫೈ ಓಕೆ. ಏನಾಗ್ತದ ಅಬ್ಸರ್ವ್ ಮಾಡ್ರಿ, ಬಹಳ ಕೇರ್ಫುಲ್ ಆಗಿ ಇರ್ಬೇಕಾ. ಇದು ಸೈನ್ ಫೈ ಪ್ಲಸ್ ಏನಾಗ್ತದ ಸೈನ್ ಆಫ್ ಫೈ, ಅಬ್ಸರ್ವ್ ಮಾಡ್ರಿ ಸೈನ್ ಫೈ ಅದ. ನೆಕ್ಸ್ಟ್ ಏನಾಗ್ತದ ಎಫ್ ಆಫ್ ಬಿ ಬರ್ದ್ರಿ, ಇನ್ನ ಮೈನಸ್ ಯಾವ್ದಾಗ್ಬೇಕು ಎಫ್ ಆಫ್ ಯಾವುದು ಇದು ಮೈನಸ್ ಎಫ್ ಆಫ್ ಬಿ ಆಯ್ತು, ಮೈನಸ್ ಎಫ್ ಆಫ್ ಎ ಮೈನಸ್ ಎಫ್ ಆಫ್ ಎ ಜೀರೋ ಓಕೆ. ಈಗ ಅಬ್ಸರ್ವ್ ಮಾಡ್ರಿ ಸ್ವಲ್ಪ ಕೇರ್ಫುಲ್ ನೋಡ್ರಿ, ಸೈನ್ 90 ಅಂತರೂ ಜೀರೋ, ಜೀರೋ ಇಂಟು ಮೈನಸ್ ಒನ್ ಅದು ಜೀರೋನೇ ಮೈನಸ್. ಇಲ್ಲಿ ಮೈನಸ್ ಆಫ್ ಸೈನ್ ಜೀರೋ, ಸೈನ್ ಜೀರೋ ಅಂತೂ ಆಲ್ವೇಸ್ ಜೀರೋ, ಇದು ಜೀರೋ ಓಕೆ. ಟೋಟಲ್ ಏನಾಗ್ತದ ಜೀರೋ ಆನ್ಸರ್. ನೆಕ್ಸ್ಟ್ ಫೋರ್ತ್ ಒನ್, ಫೋರ್ತ್ ಒನ್ ಕಂಡೀಷನ್ಸ್. ಫೋರ್ತ್ ಒನ್ ಏನ್ ಕೊಟ್ಟಾರ ನೋಡ್ರಿ ಅಬ್ಸರ್ವ್ ಮಾಡ್ರಿ. ಸೊ ಫೋರ್ತ್ ಒನ್ ಇಂಟಿಗ್ರಲ್ ಯಾವುದು ಕಂಡೀಷನ್ಸ್ ಏನ್ ಕೊಟ್ಟಾರ ಇಂಟಿಗ್ರಲ್ ಸಿಕ್ಸ್ ಎಕ್ಸ್ ಓಕೆ. ಸ್ವಲ್ಪ ಅಬ್ಸರ್ವ್ ಮಾಡಿ ಇಂಟಿಗ್ರಲ್ ಫೋರ್ತ್ ಒನ್ ಅಬ್ಸರ್ವ್ ಮಾಡ್ರಿ. ಫೋರ್ತ್ ಒನ್ ಇಂಟಿಗ್ರಲ್ ಜೀರೋ ಟು ಒನ್ x into e raised to x square into dx so proof okay yada integral x into e raised to x square into dx iga solpa em madanandre adjustment avakattada ile adjustment enadandre ile x square differentiation enakada 2x ಇಲ್ಲ ಒನ್ ಬೈ ಟೂ ಇಂಟು ಟೂ ಮಾಡ್ಕೊಂಡು ಮಾಡ್ಬೋದು ಒನ್, ಇಲ್ಲ ಅಂತಂದ್ರೆ ಟೂ ಎಕ್ಸ್ ಬರ್ಲಿ
बट हंगू यूज कंडीशन अब स्वल्प केरफुल नोड़ी सब्स्टिट्यूट मोतनी पुट टी इक्वल टू एक्स स्क्वायर सो डिफरेंशिएशन विथ रिस्पेक्ट टू एक्स इक्वल टू एक्स स्क्वायर डिफरेंशिएशन इन वन बाय टू इनटू डीटी इक्वल टू एक्स इनटू डीएक्स फॉर्मूला डीटी डीटी गोत्त कंडीशन डीटी गोत्त नोड सब्स्टिट्यूट कंडीशन पटना दैरफोर इंटीग्रल एक्स इनटू ई रेस टू एक्स स्क्वायर इनटू डीएक्स ओके स्वल्प केरफुल नोड़ी ऐन इंटीग्रेशन इंटीग्रेशन इ रेस टू ऐन टी एक्स इंटू डी एक्स अंद्रेन नोड़ी वन बाय टू इंटू डी टी सो वन बाय टू इंटीग्रेशन इ रेस टू टी इंटू डी टी ओके लास्ट आंसर वन बाय टू इ रेस टू टी प्लस सी ओके नेक्स्ट ऑर्ड इले बरत नेक्स्ट कंडीशन इंटीग्रेट अंदर वन बाय टू वन बाय टू इ रेस टू टी टी मीन्स एक्स स्क्वायर प्लस सी ओके दैरफॉर इंटीग्रल जीरो टू वन एक्स इंटू इ रेस टू एक्स स्क्वायर इंटू डी एक्स इक्वल टू इन द वन बाय टू इ रेस टू एक्स स्क्वायर जीरो टू वन ओके So 1 by 2 e raised to 1 square minus 1 by 2 e raised to 0 square. Yena kada 1 by 2 e raised to 1 square or 1 means 1 by 2 into e raised to 0. Okay. So 1 by 2 e minus 1 by 2. Yena landru? 1 e raised to 0 means 1 okay gotaita clear aagutade concept artha aitri iga bekara 1 by 2 common tegiri so 1 by 2 common tagadra e minus 1 therefore enada integral 0 to 1 x e raised to x square into dx answer next part 1 by 2 in the bracket e minus 1 नेक्स्ट नोड़ी यू फिफ्थ वन सो फिफ्थ वन ऐन फिफ्थ वन रही इंटीग्रल जीरो टू टू ओके इंटीग्रल जीरो टू टू सिक्स एक्स प्लस थ्री डिवाइडेड बाय एक्स स्क्वायर प्लस फोर इंटू डीएक्स ओके सो प्रूफ फर्स्ट प्रॉब्लम सॉल्व ಮಾಡಿದ್ರಲ್ಲ ಆಗಳೆ ಅದೇ ಸೇಮ್ ಮೆಥಡ್ ಅದಗದ 6x + 3 ಡಿವೈಡೆಡ್ ಬೈ x² + 4 into dx ಸೊ ನೆಕ್ಸ್ಟ್ ಸ್ಟೆಪ್ಸ್ ನೋಡಿ ಇಂಟಿಗ್ರೇಷನ್ 6x ಡಿವೈಡೆಡ್ ಬೈ x² + 4 into dx + ಇಂಟಿಗ್ರೇಷನ್ 3 ಡಿವೈಡೆಡ್ ಬೈ x² + 4 into dx ಓಕೆ ಅಬ್ಸರ್ವ್ ಮಾಡ್ರಿ ಈಗ ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ ಇಲ್ಲಿ ಏನ್ ಬರ್ತೀನಿ ತ್ರೀ ಇಂಟು ಟೂ ನಾ ಮಾಡ್ತೀನಿ ತ್ರೀ ಹೊರಗಡ್ತೀನಿ ಇಂಟಿಗ್ರೇಷನ್ ಟೂ ಎಕ್ಸ್ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ಪ್ಲಸ್ ಫೋರ್ ಇಂಟು ಡಿ ಎಕ್ಸ್ ಪ್ಲಸ್ ತ್ರೀ ಹೊರಗಡ್ತೀನಿ ಒನ್ ಡಿವೈಡೆಡ್ ಬೈ ಎಕ್ಸ್ ರೆಸ್ ಟು ಫೋರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಫೋರ್ ಇಂಟು ಡಿ ಎಕ್ಸ್ ಓಕೆ ಇದನ್ನ ಏನ್ ಮಾಡ್ಕೋತೀನಿ ಅಬ್ಸರ್ವ್ ಮಾಡ್ರಿ ಇದನ್ನ ಟೋಟಲ್ ಐ ಒನ್ ಅಂತೀನಿ ಈಗೇನ್ ಮಾಡ್ಕೋತೀನಿ ತ್ರೀ ಐ ಒನ್ ಪ್ಲಸ್ ತ್ರೀ ಇನ್ ಟೂ ಸೇಮ್ ಫಾರ್ಮುಲಾ ಆಗಳಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಒನ್ ಬೈ ಎ ಇನ್ ಟು ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಎ ಆ ಫಾರ್ಮುಲಾ ಅರ್ಥ ಆಗತ್ರಿ ಒನ್ ಬೈ ಎ ಅಂದ್ರೆ ಒನ್ ಬೈ ಎ ಎ ಅಂತಂದ್ರೆ ಟೂ ಸ್ಕ್ವೇರ್ ಟೂ ಸ್ಕ್ವೇರ್ ಅಂದ್ರೆ ಟೂ ಇನ್ ಟು ಟ್ಯಾನ್ ಇನ್ವರ್ಸ್ ಎಕ್ಸ್ ಬೈ ಎ ಎ ಮೀನ್ಸ್ ಟೂ ಓಕೆ ಅಬ್ಸರ್ವ್ ಮಾಡಿ
प्लस 3/2 टैन इनवर्स एक्स बाय टू। ओके, इस बात पे इन आई वन का नियम, आई वन ये तो नोड्री 2x डिवाइडेड बाय एक्स स्क्वायर प्लस 4। ओके, इले सब्स्टिट्यूशन मेथड आता स्वल्प सब्स्टिट्यूट मतलब सब्स्टिट्यूट मेथड हो सब्स्टिट्यूट मेथड अब्सर्व इले पुट टी इक्वल टू एक्स स्क्वायर प्लस 4 सो डिफरेंशिएशन विथ रिस्पेक्ट टू एक्स हियर डीटी बाय डीएक्स इक्वल टू 2x ಏನ್ ಆಗುತ್ತೆ ನೋಡ್ರಿ ಡಿ ಟಿ ಈಕ್ವಲ್ ಟು ಏನಾಗ್ತದ 2x ಇಂಟು ಡಿಎಕ್ಸ್ ಯಾವಾಗಲೂ ಡಿ ಟಿ ವ್ಯಾಲ್ಯೂ ಗೊತ್ತಾಯ್ತು ಸೊ ಡಿ ಟಿ ವ್ಯಾಲ್ಯೂ ಗೊತ್ತಾಯ್ತು ಅಂದ್ರೆ ನೋ ಡೌಟ್ ಈಸಿ ಬರ್ತದ ಯಾವುದು ಸಬ್ಸ್ಟಿಟ್ಯೂಟ್ ಮಾಡ್ಬಿಡೋಣ ಐ ಒನ್ ಸೊ ಐ ಒನ್ ಏನದಲ್ಲ ಒಂದು ಸೆಕೆಂಡ್ ರಿಪೀಟ್ ಬರ್ಕೋತೀನಿ 2x ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ ಪ್ಲಸ್ 4 I one equal to ये ना तथा one by t into ये ना तथा इधर dx आउट इले ये ना तथा dt I one equal to log modulus t plus c बर्बाद हो गया ठीक है I one equal to log t means x square plus 4 therefore अब इंटीग्रेशन 6x प्लस 3 डिवाइडेड बाय एक्स स्क्वायर प्लस 4 इनटू डीएक्स ये ना तथा 3 आई वन मतलब 3 लॉग एक्स स्क्वायर प्लस 4 प्लस 3 बाय 2 टैन इनवर्स एक्स बाय 2। ओके, दैट फॉर इंटीग्रल 0 टू 2 6x plus 3 divided by x square plus 4 into dx. ओके, इनका 3 log of x square plus 4 plus 3 by 2 tan inverse x by 2. ओके, ये 0 to 2 अप्लाई मार रही 3 log 2 square plus 4 plus 3 by 2 tan inverse 2 by 2 okay 2 by 2 आकर आमेल minus observe मर रही minus बरी थी नहीं 3 log of 0 square plus 4 plus इन बार तो नोट क्या बेकाबड़ का ढक कर दूं प्लस 3/2 टैन इनवर्स 0/2 ब्रैकेट का पे ಈಗ ಅಬ್ಸರ್ವ್ ಮಾಡಿ ಲಾಸ್ಟ್ ಆನ್ಸರ್ ಬಂದ ಬರುತ್ತೆ ನೋಡಿ ಕರೆಕ್ಟ್ ಆಗಿ ನಿಮಗೆ ಈಗ ಏನಾಗ್ತದ 4 ಅಂದ್ರೆ log 8 ಆಗ್ತದ log 8 ಹೌದಲ್ರಿ ಅಬ್ಸರ್ವ್ ಮಾಡಿ log of log 8 ಆಗ್ತದ ಈಗ ಸ್ವಲ್ಪ ಕೇಳಿ ಇಲ್ಲ ಟ್ಯಾನ್ ಇನ್ವರ್ಸ್ ಆಫ್ 2/2 ಅಂದ್ರೆ 2/2 ಮೀನ್ಸ್ ಇಸ್ 1 5/4 ಅರ್ಥ ಆಯ್ತಾ ಹೇಳ್ತಾ ಇರೋದು ಕ್ಲಿಯರ್ ಆಗತೈತಿ ಕಾನ್ಸೆಪ್ಟ್ ಏನಾಗ್ತದ ಇದು ಬರ್ತದ ನೋಡಿ ನೆಕ್ಸ್ಟ್ 3 ಲಾಗ್ ಮಾಡ್ಯುಲಸ್ 8 ಪ್ಲಸ್ 3 5/4 5 1 ಆಗ್ತದ 1 ಆಗಿ 5/4 5/4 ಈ 4 ಕೂಡ ಏನದ 3/8 ಆಗ್ತದ ಮೈನಸ್ ಇದಂತೂ ಟೋಟಲ್ 0 3 ಲಾಗ್ 10 ಆಗ್ತದ 3 ಲಾಗ್ 4 ಆಗ್ತದ 0 ಸ್ಕ್ವೇರ 0 0 ಪ್ಲಸ್ 4 4 ಲಾಗ್ 3 ಲಾಗ್ 4 ಆಗ್ತದ ಈಗ ಅಬ್ಸರ್ವ್ ಮಾಡ್ರಿ ಲಾಸ್ಟ್ ಏನಾಗ್ತದ ಆನ್ಸರ್ ಇಲ್ಲಿ ಬರ್ತದ ನೋಡಿ ಲಾಸ್ಟ್ ಆನ್ಸರ್ 3 5/8 ಮೈನಸ್ 3 log of modulus 8 minus 3 log of minus ಅಂದ್ರೆ ಎಷ್ಟು ಆಗ್ತದ್ರಿ ಅಬ್ಸರ್ವ್ ಮಾಡ್ರಿ 3 3 ಕಾಮನ್ ತೆಗಿರಿ 3 ಕಾಮನ್ ತೆಗೆದ್ರೆ ಒಂದು ಫಾರ್ಮುಲಾ ಆಗ್ತದಲ್ಲ log m minus log n
ಅಂದ್ರೆ 8/4, 8/4 ಅಂತಂದ್ರೆ 4 1 4 2 ಅಂದ್ರೆ ಲಾಂಗ್ ಅಂದ್ರೆ ಪ್ಲಸ್ ಅಬ್ಸರ್ವ್ ಮಾಡ್ರಿ ಪ್ಲಸ್ ಲಾಂಗ್ 2 ಆನ್ಸರ್ ಅರ್ಥ ಆಯ್ತ್ರಿ ಕ್ಲಿಯರ್ ಆದತೆ ಕಾನ್ಸೆಪ್ಟ್ ನಾ ಬರೀತಾ ಇರೋದು ಇಲ್ಲೇ ನೋಡ್ರಿ ಇಲ್ಲಿ ಹೇಳ್ತೇನೆ ನೋಡ್ರಿ ಏನದ ಕಲರ್ ಚೇಂಜ್ ಮಾಡಿ ಇಲ್ಲೇ ಬರ್ದಿರ್ತೇನೆ ಯಾವ ಫಾರ್ಮುಲಾ ಅಂದ್ರೆ log m by n equal to log m minus log n ಈ ಫಾರ್ಮುಲಾ ಇಲ್ಲಿ ಇರೋದು ಹೆಂಗೈತೆ ಅಂದ್ರೆ 3 log modulus 8 ಅದ 3 ಇಲ್ಲೇ 3 ಅದ log modulus 4 ಅದ 3 ಕಾಮನ್ ತೆಗಿರಿ ಏನಾಗ್ತದ log modulus 8 minus log minus 4 ಏನಾಗುತ್ತೆ ನೋಡ್ರಿ 3 log 8 by 4 ಏನದ 4 ಒನ್ಸ 4 ಟೂಸ ಅದಕ್ಕೆ ಏನಾಗ್ತದ 3 log 2 ಅದನ್ನ ಬರ್ದ ನೋಡ್ರಿ 3 log 2 ಅದ ಅರ್ಥ ಆತ್ರಿ ಕ್ಲಿಯರ್ ಆತತಿ ಈ ಕಾನ್ಸೆಪ್ಟ್ ನೆಕ್ಸ್ಟ್ ನೋಡ್ರಿ 6th ಒನ್ ಅದು 6th ಕಂಡೀಷನ್ 6th ಒನ್ Sixth one ನೋಡ್ರಿ ಏನದ ಇಂಟಿಗ್ರಲ್ 0 ಟು 1 ಎಕ್ಸ್ ಪ್ಲಸ್ ಎಕ್ಸ್ ಇಂಟು ಸಾರಿ ಎಕ್ಸ್ ಇಂಟು ಏನ ಇ ರೆಸ್ ಟು ಎಕ್ಸ್ ಪ್ಲಸ್ ಸೈನ್ ಪೈ ಎಕ್ಸ್ ಡಿವೈಡೆಡ್ ಬೈ 4 ಇಂಟು ಏನದ ಡಿ ಎಕ್ಸ್ ಅಬ್ಸರ್ವ್ ಮಾಡಿ ಪ್ರೂಫ್ ಏನದ ಪ್ರೂಫ್ ಇಂಟಿಗ್ರಲ್ ಯೂಸ್ ಮಾಡಿ ಫಸ್ಟ್ ಇಂಟಿಗ್ರಲ್ ಎಕ್ಸ್ ಇಂಟು ಇ ರೆಸ್ ಟು ಎಕ್ಸ್ ಪ್ಲಸ್ ಸೈನ್ ಪೈ ಎಕ್ಸ್ ಬೈ 4 ಇಂಟು ಡಿ ಎಕ್ಸ್ ಓಕೆ ಇಂಟಿಗ್ರೇಷನ್ ಇಲ್ಲಿ ಸ್ವಲ್ಪ ಏನ್ ಮಾಡಬೇಕು ಯು ವಿ ಫಾರ್ಮುಲಾ ಆಗ್ತದ ಯಾವುದು ಇಂಟಿಗ್ರಲ್ ಎಕ್ಸ್ ಇಂಟು ಇ ರೆಸ್ ಟು ಎಕ್ಸ್ ಇಂಟು ಡಿ ಎಕ್ಸ್ ಪ್ಲಸ್ ಇಂಟಿಗ್ರೇಷನ್ ಸೈನ್ ಪೈ ಎಕ್ಸ್ ಡಿವೈಡೆಡ್ ಬೈ 4 ಇಂಟು ಡಿ ಎಕ್ಸ್ ಓಕೆ ಇದ ಟೋಟಲ್ ನಾನು ಏನ್ ಮಾಡ್ತೀನಿ ಮತ್ ಐ ಒನ್ ಅನ್ನೋಣ ಏನಾಗ್ತದ ಐ ಒನ್ ಪ್ಲಸ್ ಐ ಒನ್ ಪ್ಲಸ್ ಏನಾಗ್ತದೆ ನೋಡ್ರಿ ನಿಮಗ ಫಾರ್ಮುಲಾ ಗೊತ್ತಿರ್ಬೇಕು ಸೈನ್ ಎಕ್ಸ್ ಸೈನ್ ಎಕ್ಸ್ ಇಂಟಿಗ್ರೇಷನ್ ಸೈನ್ ಎಕ್ಸ್ ಏನದ ಮೈನಸ್ ಕಾಸ್ ಎಕ್ಸ್ ಎಕ್ಸ್ ಅಂತಂದ್ರೆ ಏನ್ರಿ ಪೈ ಬೈ 4 ಎಕ್ಸ್ ಡಿವೈಡೆಡ್ ಬೈ ಏನದ ಎ ಅಂತಂದ್ರೆ ಏನ್ರಿ ಪೈ ಬೈ 4 ಓಕೆ ಯಾವ ಫಾರ್ಮುಲಾ ಅನ್ನೋದು ಗೊತ್ತಾದ್ರೆ ನಿಮಗೆ ಕ್ಲಿಯರ್ ಆಗಿ ಕಾನ್ಸೆಪ್ಟ್ ಯಾವ ಫಾರ್ಮುಲಾ ಅಂದ್ರೆ ಇಲ್ಲಿ ಬರ್ದಿರ್ತ ನೋಡ್ರಿ ದೇರ್ಫೋರ್ ಇಂಟಿಗ್ರೇಷನ್ ಸೈನ್ ಎ ಎಕ್ಸ್ ಇಂಟು ಡಿ ಎಕ್ಸ್ ಯಾವ ಫಾರ್ಮುಲಾ ಏನಾಗ್ತದ್ರಿ ಮೈನಸ್ ಕಾಸ್ ಎ ಎಕ್ಸ್ ಬೈ ಎ ಪ್ಲಸ್ ಸಿ ಈ ಫಾರ್ಮುಲಾ ಈ ಫಾರ್ಮುಲಾ ಅಪ್ಲೈ ಮಾಡಿ ಅಂದ್ರೆ ನನಗೆ ಇಲ್ಲಿ ಎ ಅಂತಂದ್ರೆ 5/4 ಅದ ಓಕೆ ಈಗ ಅಬ್ಸರ್ವ್ ಮಾಡ್ರಿ ಇನ್ನೊಂದು ಸ್ಟೆಪ್ ಬರೀಣಲ್ಲ ಇನ್ನೊಂದು ಸ್ಟೆಪ್ ಏನದ ಐ ಒನ್ ಮೈನಸ್ ಮೈನಸ್ ಮಾಡ್ಬಿಡ್ತೀನಿ ಪ್ಲಸ್ ಮೈನಸ್ ಮೈನಸ್ 4/5 ಕಾಸ್ ಹೌದಾ ಕಾಸ್ 5 ಎಕ್ಸ್ ಡಿವೈಡೆಡ್ ಬೈ 4 ಇಷ್ಟ ಅಂತ ಬಂತು ಇನ್ನು ಐ ಒನ್ ಕಂಡು ಯಾವುದು ಐ ಒನ್ ಇಲ್ಲಿ ಬರ್ದಿರ್ತ ಐ ಒನ್ ಐ ಒನ್ ಏನದ ಇಂಟಿಗ್ರಲ್ ಎಕ್ಸ್ ಇಂಟು ಇ ರೆಸ್ ಟು ಎಕ್ಸ್ ಇಂಟು ಡಿ ಎಕ್ಸ್ ಓಕೆ ಯಾವ ಫಾರ್ಮುಲಾ ನಿಮ್ಗೆ ಗೊತ್ತಿದ್ದ ಫಾರ್ಮುಲಾ ಯಾವುದು ಐಲೆಟ್ ಇಂಟಿಗ್ರಲ್ ಯು ವಿ ಇಂಟು ಡಿ ಎಕ್ಸ್ ಏನದ ಯು ಇಂಟು ಇಂಟಿಗ್ರೇಷನ್ ವಿ ಇಂಟು ಡಿ ಎಕ್ಸ್ ಮೈನಸ್ ಇಂಟಿಗ್ರೇಷನ್ ಯಾವುದು ಡಿಫ್ರೆನ್ಸಿಯೇಷನ್ ಆಫ್ ಫಸ್ಟ್ ಫಂಕ್ಷನ್ ಓಕೆ ಇಂಟಿಗ್ರಲ್ ಸೆಕೆಂಡ್ ಫಂಕ್ಷನ್ ಇಂಟು ಡಿ ಎಕ್ಸ್ ಈ ಫಾರ್ಮುಲಾ
ಸಿ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಏನ್ ಮಾಡಬೇಕು ಕಂಡು ಹಿಡಿಬೇಕಾಗತ್ತ. ಐ ಲೇಟ್, ಐ ಲೇಟ್, ಐ ಅಬ್ಸರ್ವ್ ಮಾಡಿ, ಐ ಲೇಟ್. ಓಕೆ, ಇಲ್ಲ ಐ ಲೇಟ್ ಯೂಸ್ ಮಾಡ್ತಾ ಇರೋದು. ಫಸ್ಟ್ ಫಂಕ್ಷನ್ ಯಾವ್ದಾಗ್ತದ? ಎಕ್ಸ್ ಅನ್ನೋದು ಅಲ್ಜಿಬ್ರೇಕು, ಅಲ್ಜಿಬ್ರೇಕು. ಇ ಅನ್ನೋದು ಎಕ್ಸ್ಪಾನ್ಷನ್ ಇದ ಇ ರೆಸ್ಟ್ ಎಕ್ಸ್ ಅಂದ್ರೆ ಫಸ್ಟ್ ಫಂಕ್ಷನ್ ಆಯ್ ಎಕ್ಸ್ ಆಗ್ತದ, ಸೆಕೆಂಡ್ ಫಂಕ್ಷನ್ ಇದಾಗ್ತದ. ಅಂದ್ರೆ ಇದು ಯು, ಇದು ವಿ, ಕರೆಕ್ಟ್ ಅದ. ಐ ಒನ್ ಅಬ್ಸರ್ವ್, ಐ ಒನ್ ಈಕ್ವಲ್ ಟು ಇಂಟಿಗ್ರಲ್ ಎಕ್ಸ್ ಇಂಟು ಇ ರೆಸ್ಟ್ ಎಕ್ಸ್ ಇಂಟು ಡಿ ಎಕ್ಸ್ ಈಕ್ವಲ್ ಟು ಏನದ, ಎಕ್ಸ್ ಇಂಟು ಇಂಟಿಗ್ರಲ್ ಎಕ್ಸ್ ಇ ರೆಸ್ಟ್ ಎಕ್ಸ್ ಇಂಟು ಡಿ ಎಕ್ಸ್ ಮೈನಸ್ ಇಂಟಿಗ್ರೇಷನ್ ಏನದ, ಡಿಫ್ರೆನ್ಸಿಯೇಷನ್ ಆಫ್ ಎಕ್ಸ್ ಇಂಟಿಗ್ರೇಷನ್ ಇ ರೆಸ್ಟ್ ಎಕ್ಸ್ ಇಂಟು ಡಿ ಎಕ್ಸ್ ಇಂಟು ಡಿ ಎಕ್ಸ್. ಏನಾಗತ್ತೆ ನೋಡ್ರಿ, ಎಕ್ಸ್ ಇ ರೆಸ್ಟ್ ಎಕ್ಸ್ ಇದೇನಾಗ್ತದ, ಒನ್ ಆಗ್ತದ, ಒನ್ ಇ ರೆಸ್ಟ್ ಎಕ್ಸ್ ಇ ರೆಸ್ಟ್ ಎಕ್ಸ್ ಆಗ್ತದ ಇಂಟು ಡಿ ಎಕ್ಸ್. ಈಗ ಲಾಸ್ಟ್ ಏನಾಗ್ತದ, ಎಕ್ಸ್ ಇಂಟು ಇ ರೆಸ್ಟ್ ಎಕ್ಸ್ ಮೈನಸ್ ಇ ರೆಸ್ಟ್ ಎಕ್ಸ್. ಇ ರೆಸ್ಟ್ ಎಕ್ಸ್ ಬೇಕಾದ್ರೆ ಕಾಮನ್ ತೆಗಿಬಹುದು, ಈಗ ಅಷ್ಟು ಹೇಳಿದ್ರೆ ಅಷ್ಟೇ ಹೇಳ್ರಿ. ಈಗ ಏನಾಗ್ತದೆ ನೋಡ್ರಿ, ದರ್ ಫೋರ್ ಇಂಟಿಗ್ರಲ್ ಎಕ್ಸ್ ಇಂಟು ಇ ರೆಸ್ಟ್ ಎಕ್ಸ್ ಪ್ಲಸ್ ಸೈನ್ ಫೈ ಎಕ್ಸ್ ಡಿವೈಡೆಡ್ ಬೈ ಫೋರ್ ಇಂಟು ಡಿ ಎಕ್ಸ್ ಈಕ್ವಲ್ ಟು ಏನದ, ಐ ಒನ್ ಮೈನಸ್ ಐ ಒನ್, ಐ ಒನ್ ಅಂದ್ರೆ ಕಂಡು ಬರೀ ಎಕ್ಸ್ ಇಂಟು ಇ ರೆಸ್ಟ್ ಎಕ್ಸ್ ಮೈನಸ್ ಇ ರೆಸ್ಟ್ ಎಕ್ಸ್ ಮೈನಸ್ ಕಂಡು ಇಲ್ಲ, ಫೋರ್ ಬೈ ಫೈ, ಫೋರ್ ಬೈ ಫೈ ಯಾವುದು ಕಾಸ್ ಫೈ ಎಕ್ಸ್ ಬೈ ಫೋರ್. ಓಕೆ, ಈಗ ಇಂಟಿಗ್ರಲ್ ದರ್ಫೋರ್ ಡೆಫಿನೆಟ್ ಇಂಟಿಗ್ರಲ್ ಜೀರೋ ಟು ಒನ್ ಎಕ್ಸ್ ಇಂಟು ಇ ರೆಸ್ಟ್ ಎಕ್ಸ್ ಪ್ಲಸ್ ಸೈನ್ ಫೈ ಎಕ್ಸ್ ಡಿವೈಡೆಡ್ ಬೈ ಫೋರ್ ಇಂಟು ಡಿ ಎಕ್ಸ್. ಓಕೆ, ಕಂಡುಹಿಡಿದೇನ್ರಿ, ಎಕ್ಸ್ ಇಂಟು ಇ ರೆಸ್ಟ್ ಎಕ್ಸ್ ಮೈನಸ್ ಇ ರೆಸ್ಟ್ ಎಕ್ಸ್ ಮೈನಸ್ ಫೋರ್ ಬೈ ಫೈ ಕಾಸ್ ಫೈ ಎಕ್ಸ್ ಡಿವೈಡೆಡ್ ಬೈ ಯಾವುದು ಫೋರ್. ಓಕೆ, ಈ ಕಂಡೀಷನ್ಸ್ ಯೂಸ್ ಮಾಡ್ಕೊಂಡು ಸಾಲ್ವ್ ಮಾಡೋಣ. ಯಾವುದು ಜೀರೋ ಟು ಒನ್ ಏನಾಗ್ತದೆ ನೋಡ್ರಿ, ಜೀರೋ ಟು ಒನ್ ಅಂದ್ರೆ ಒನ್ ಇಂಟು ಜೀರೋ ಒನ್ ಮೈನಸ್ ಇ ರೆಸ್ಟ್ ಒನ್ ಮೈನಸ್ ಏನಾಗ್ತದ, ಫೋರ್ ಬೈ ಫೈ ಇಂಟು ಕಾಸ್ ಫೈ ಇಂಟು ಒನ್ ಡಿವೈಡೆಡ್ ಬೈ ಫೋರ್. ಯಾವುದು ಒನ್ ಇದ್ದಾರೆ, ಇನ್ನು ಜೀರೋ ಇದ್ದಾರೆ, ಜೀರೋ ಇದ್ದಾಗ ಅಬ್ಸರ್ವ್ ಮಾಡ್ರಿ, ಜೀರೋ ಇಂಟು ಇ ರೆಸ್ಟ್ ಜೀರೋ ಮೈನಸ್ ಇ ರೆಸ್ಟ್ ಜೀರೋ ಮೈನಸ್ ಫೋರ್ ಬೈ ಫೈ ಇಂಟು ಕಾಸ್ ಫೋರ್ ಸಾರಿ ಫೈ ಇಂಟು ಜೀರೋ. ಓಕೆ, ಡಿವೈಡೆಡ್ ಬೈ ಫೋರ್. ಫೋರ್ ಏನಾಗತ್ತೆ ನೋಡ್ರಿ, ಲಾಸ್ಟ್ ಆನ್ಸರ್ ಏನ್ ಬರ್ತಾ, ಇದಂತೂ ಈ ರೆಸ್ಟ್ ಅಂದ್ರೆ ಕ್ಯಾನ್ಸಲ್ ಆಗ್ತದೆ ಇವೆರಡು ಮೀಟರ್ ಅಂದ್ರೆ ಒಂದು ಮೈನಸ್ ಫೋರ್ ಬೈ ಫೈ ಇಂಟು ಕಾಸ್ ಅಬ್ಸರ್ವ್ ಮಾಡಿ ಇಂಟು ಅಬ್ಸರ್ವ್ ಮಾಡಿದ್ಲೆ ಕಾಸ್ ಫೈ ಬೈ ಫೋರ್, ಕಾಸ್ ಫೈ ಬೈ ಫೋರ್ ಅಂದ್ರೆ 45 ಡಿಗ್ರಿ, 45 ಡಿಗ್ರಿ ಅಂದ್ರೆ ಎಷ್ಟು ವ್ಯಾಲ್ಯೂ, ಒನ್ ಬೈ ರೂಟ್ ಟು. ಓಕೆ, ಪ್ಲಸ್ ಯಾಕಂದ್ರೆ ಮೈನಸ್ ಮೈನಸ್ ಪ್ಲಸ್ ಆಗ್ತದೆ, ಯಾಕಂದ್ರೆ ಇ ರೆಸ್ಟ್ ಒನ್ ಅಬ್ಸರ್ವ್ ಮಾಡ್ರಿ, ಇದು ಇ ರೆಸ್ಟ್ ಒನ್ ಅಂದ್ರೆ ಒನ್ ಮೈನಸ್ ಇ ಮೈನಸ್ ಕೊಡ್ ಪ್ಲಸ್ ಇದು ಒನ್ ಆಗ್ತದೆ. ನೆಕ್ಸ್ಟ್ ಮತ್ತೆ ಅಬ್ಸರ್ವ್ ಮಾಡಿ ಭಾಳ ಕೇರ್ಫುಲ್ ಆಗಿ ಬರಿಬೇಕಾ, ಇ ಮೈನಸ್ ಇ ಮೈನಸ್ ಕೊಡಿ, ಯಾಕಂದ್ರೆ ಕಾಸ್ ಫೈ ಇಂಟು ಜೀರೋ ಬೈ ಫೋರ್ ಅಂದ್ರೆ ಕಾಸ್ ಜೀರೋ, ಕಾಸ್ ಜೀರೋ ಮೈನಸ್ ಒನ್, ಒನ್ ಇಂಟು ಫೋರ್ ಬೈ ಫೈ ಅಂದ್ರೆ ಪ್ಲಸ್ ಏನದ ಫೋರ್ ಬೈ ಫೈ, ಇದೇ ಲಾಸ್ಟ್ ಆನ್ಸರ್.